ಪ್ರೀತಿನೇ ನಮ್ಮ ಆಸ್ತಿ ಬೇಡಾಗದು ವಾತ್ಸಲ್ಯ ಅನ್ನೋದೊಂದೇ ನಮಗಿಲ್ಲಿ ಹಿಂದೆ ಮುಂದೆ ಊರಿಗೆ ಗೊತ್ತು ಇದು ವೇಷಕ್ಕೆ ಜಾಗ ಇಲ್ಲ ಸ್ವಾರ್ಥಕ್ಕೆ ಲಾಭ ಇಲ್ಲ ಸಹನೆಯ ಗಜಮುಖನ ಗಣಪತಿಯೇ ನಿಮಗೆ ವಂದನೆ. ಸೋಮೇಶ್ವರ ಬಸವೇಶ್ವರರೇ ನಿಮಗೆ ವಂದನೆ. ಮಂದ ಬುದ್ಧಿಯಲ್ಲ ಬಿಡಿಸಬಾರದೆ, ಮಂದ ಬುದ್ಧಿಯಲ್ಲ ಬಿಡಿಸಬಾರದೆ, ಸಿಂಹಾಂಜನೇಯ ಮಾನತೇಶನೇ ನಿಮಗೆ ವಂದನೆ. ಶ್ರೀ ದುರ್ಗಾದೇವಿ ಮಾತಂಗೇಶ್ವರಿಯೇ ನಿಮಗೆ ವಂದನೆ. ನಿಮ್ಮ ಕನ್ನಡದ ಸಲುವ ಬಾರದೆ, ನಿಮ್ಮ ಕನ್ನಡದ ಸಲುವ ಬಾರದೆ, ಸಲುವ ಬಾರದೆ. ಶ್ರೀ ಅಕ್ಕ ಮಹಾದೇವಿ ಕರಿಯಮ್ಮ ತಾಯಿಯೇ ನಿಮಗೆ ವಂದನೆ. ಗಾನಯೋಗಿ ಪುಟ್ಟರಾಜರೇ ನಿಮಗೆ ವಂದನೆ. ಸೋಮಸಾಗರದ ಬಾಲನ ಸಲುವ ಬಾರದೆ, ಸೋಮಸಾಗರದ ಬಾಲನ ಸಲುವ ಬಾರದೆ, ಸಲುವ ಬಾರದೆ. ಬೆಳಗು ಬಾ ಬೆಳಗು ಬಾ ಗಾನಯೋಗಿ ಶಿವಸ್ವರೂಪಿ ನಾದ ಬ್ರಹ್ಮಂಕರ
ಸಪ್ತಸರ ಸಾಗರ ಮಹಿಮನ ಮಾದರ ಸಪ್ತಸರ ಸಾಗರ ಮಹಿಮನ ಮಾದರ ನಿನ್ನ ನಾಮ ಎಲ್ಲರಿಗೂ ಜಯ ಜಯಕಾರ ನಿನ್ನ ನಾಮ ಎಲ್ಲರಿಗೂ ಜಯ ಜಯಕಾರ ದರೆಗಿಳಿದು ಬೆಳಗಿಸುವ ಪಂಚಾಕ್ಷರ ದರೆಗಿಳಿದು ಬೆಳಗಿಸುವ ಪಂಚಾಕ್ಷರ ಬೆಳಗುವ ಕಾಲಯೋಗಿ ಶಿವಸ್ವರೂಪಿ ನಾದ ಬ್ರಹ್ಮಾಂತರ ನಾದ ಬ್ರಹ್ಮಾಂತರ ನಾದ ಬ್ರಹ್ಮಾಂತರ ಗುರುವೇ ಪಂಚಾಕ್ಷರ ಗಲ್ಗಿನ ಗಂಧರ್ವ ವಿಶ್ವ ತುಂಬಿ ಬೆಳಗುತ್ತಿದೆ ಸಂಗೀತದ ಪಾರ್ವ ವಿಶ್ವ ತುಂಬಿ ಬೆಳಗುತ್ತಿದೆ ಸಂಗೀತದ ಪಾರ್ವ ಕರೆಗಿಳಿದು ಬೆಳಗಿಸುವ ಪಂಚಾಕ್ಷರ ಕರೆಗಿಳಿದು ಬೆಳಗಿಸುವ ಪಂಚಾಕ್ಷರ ಬೆಳಗುವ ಕಾಲಯೋಗಿ ಶಿವಸ್ವರೂಪಿ ನಾದ ಬ್ರಹ್ಮಾಂತರ ನಾದ ಬ್ರಹ್ಮಾಂತರ ಗುರುವೇ ಪಂಚಾಕ್ಷರ ಅಣುವಣು ಬಿಡಲೇ ಶ್ರೀ ಗುರು ಪಂಚಾಕ್ಷರ ಅಣು ಅಣು ಬಿಡಲೇ ಶ್ರೀ ಗುರು ಪಂಚಾಕ್ಷರ ನಿನ್ನ ನಾಮ ಎಲ್ಲರಿಗೂ ಜಯ ಜಯಕಾರ ನಿನ್ನ ನಾಮ ಎಲ್ಲರಿಗೂ ಜಯ ಜಯಕಾರ ಕರೆಗಿಳಿದು ಬೆಳಗಿಸುವ ಪಂಚಾಕ್ಷರ ಕರೆಗಿಳಿದು ಬೆಳಗಿಸುವ ಪಂಚಾಕ್ಷರ ಬೆಳಗುವ ಗಾನಯೋಗಿ ಶಿವಸ್ವರೂಪಿ ನಾದ ಬ್ರಹ್ಮಾಂತರ ನಾದ ಬ್ರಹ್ಮಾಂತರ ನಾದ ಬ್ರಹ್ಮಾಂತರ ಗುರುವೇ ಪಂಚಾಕ್ಷರ ಸಂಗೀತ ಲೋಕಕ್ಕೆ ಜ್ಯೋತಿಯನ್ನು ಬೆಳಗಿಸುವ ಸಂಗೀತ ಲೋಕಕ್ಕೆ ಜ್ಯೋತಿಯನ್ನು ಬೆಳಗಿಸುವ ಗುರು ಕೊಟ್ಟ ರಾಜರಿಂದ ಸಂಗೀತದ ಹೊಳೆ ಹರಿಸಿ ಗುರು ಕೊಟ್ಟ ರಾಜರಿಂದ ಸಂಗೀತದ ಹೊಳೆ ಹರಿಸಿ ಕರೆಗಿಳಿದು ಬೆಳಗಿಸುವ ಪಂಚಾಕ್ಷರ ಕರೆಗಿಳಿದು ಬೆಳಗಿಸುವ ಪಂಚಾಕ್ಷರ ಬೆಳಗುವ ಗಾನಯೋಗಿ ಶಿವಸ್ವರೂಪಿ ನಾದ ಬ್ರಹ್ಮಾಂತರ ನಾದ ಬ್ರಹ್ಮಾಂತರ ಗುರುವೇ ಪಂಚಾಕ್ಷರ ಕರೆಗೆಳೆದು ಬಾ ನಾಟಕಲ ಬೆಳಗೋ ಬಾ ಕರೆಗೆಳೆದು ಬಾ ನಾಟಕಲ ಬೆಳಗೋ ಬಾ ಸೋಮಸಾರ್ಧ ಬಾಲರನ್ನು ಎದೆ ತುಂಬಿ ಹರಸುವ ಸೋಮಸಾರ್ಧ ಬಾಲರನ್ನು ಎದೆ ತುಂಬಿ ಹರಸುವ ಕರೆಗೆಳೆದು ಬಾ ನಾಟಕಲ ಬೆಳಗೋ ಬಾ ಕರೆಗೆಳೆದು ಬಾ ನಾಟಕಲ ಬೆಳಗೋ ಬಾ ಸಂಗೀತ ಸಂದೇಶ ಜಗದಲ್ಲಿ ಸಾರಿದೆ ಭಾಷೆ ಕಲೆಯಾಗಿ ಕರುನಾಡ ಬೆಳಗಿದೆ ಸಂಗೀತ ಜಗದಲ್ಲಿ ಸಾರಿದೆ ಭಾಷೆ ಕಲೆಯಾಗಿ ಕಲೆಯಾಡ ಸಾರಿದೆ ಅಂದರಿಗೆ ಕಂದಾಗೆ ಸ್ವಜ್ಞಾನ ನೀಡಿದೆ ಅಂದರಿಗೆ ಕಂದಾಗೆ ಸ್ವಜ್ಞಾನ ನೀಡಿದೆ ಸ್ವರರಾಗ ಹೊರತಾಳ ಹೊಳೆಯಾಗಿ ಸ್ವರರಾಗ ಹೊರತಾಳ ಹೊಳೆಯಾಗಿ ಕರೆಗೆಳೆದು ಬಾ ನಾಟಕಲ ಬೆಳಗೋ ಬಾ ಕರೆಗೆಳೆದು ಬಾ ನಾಟಕಲ ಬೆಳಗೋ ಬಾ ಕರೆಗೆಳೆದು ಬಾ ಕರೆಗೆಳೆದು
ನಾಟ್ಯ ಗಣಪತಿಗೆ ರವಿಕೋಟಿ ತೇಜನಿಗೆ ವಿಘ್ನ ನಿವಾರಕಗೆ ವಿಶ್ವವಿನಾಯಕಗೆ ಪ್ರಥಮಾಂಜಲಿ ಪ್ರಥಮ ಪುಷ್ಪಾಂಜಲಿ. ನಾಟ್ಯ ಗಣಪತಿಗೆ ರವಿಕೋಟಿ ತೇಜನಿಗೆ ವಿಘ್ನ ನಿವಾರಕಗೆ ವಿಶ್ವವಿನಾಯಕಗೆ ಪ್ರಥಮಾಂಜಲಿ ಪ್ರಥಮ ಪುಷ್ಪಾಂಜಲಿ. ನಾಟ್ಯ ಗಣಪತಿಗೆ ರವಿಕೋಟಿ ತೇಜನಿಗೆ ವಿಘ್ನ ನಿವಾರಕಗೆ ವಿಶ್ವವಿನಾಯಕಗೆ ಪ್ರಥಮಾಂಜಲಿ ಪ್ರಥಮ ಪುಷ್ಪಾಂಜಲಿ. ಸಂಗೀತ ಸರಸ್ವತಿಗೆ ಸಾಹಿತ್ಯ ಶಾರದೆಗೆ ರಾಗರಂಜನಿಗೆ ಗಾನಾಧಿದೇವತೆಗೆ ನಾದಾಂಜಲಿ ಸ್ವರಗೀತಾಂಜಲಿ. ಸಂಗೀತ ಸರಸ್ವತಿಗೆ ಸಾಹಿತ್ಯ ಶಾರದೆಗೆ ರಾಗರಂಜನಿಗೆ ಗಾನಾಧಿದೇವತೆಗೆ ನಾದಾಂಜಲಿ ಸ್ವರಗೀತಾಂಜಲಿ. ನಾಟ್ಯಶೀಲನಿಗೆ ನಟನಾಲೋಲನಿಗೆ ನಟನ ವಿಶಾರದ ನಟರಾಜನಿಗೆ ನಾಟ್ಯಾಂಜಲಿ ನಾಟ್ಯ ಕುಸುಮಾಂಜಲಿ. ನಾಟ್ಯಾಂಜಲಿ ನಾಟ್ಯ ಕುಸುಮಾಂಜಲಿ. ನಾಟ್ಯಶೀಲನಿಗೆ ನಟನಾಲೋಲನಿಗೆ ನಟನ ವಿಶಾರದ ನಟರಾಜನಿಗೆ ನಾಟ್ಯಾಂಜಲಿ ನಾಟ್ಯ ಕುಸುಮಾಂಜಲಿ. ನಾಟ್ಯಾಂಜಲಿ ನಾಟ್ಯ ಕುಸುಮಾಂಜಲಿ. ನಾಟ್ಯೋಪಾಸನೆಯ ನಾಟ್ಯಾವಧೂತನಿಗೆ ನಾಟ್ಯಾಗಮ ದತ್ತ ಗುರುಮೂರ್ತಿಗೆ ಬ್ರಹ್ಮಾಂಜಲಿ ಭಕ್ತಿ ಪುಷ್ಪಾಂಜಲಿ. ಬ್ರಹ್ಮಾಂಜಲಿ ಭಕ್ತಿ ಪುಷ್ಪಾಂಜಲಿ. ನಾಟ್ಯೋಪಾಸನೆಯ ನಾಟ್ಯಾವಧೂತನಿಗೆ ನಾಟ್ಯಾಗಮ ದತ್ತ ಗುರುಮೂರ್ತಿಗೆ ಬ್ರಹ್ಮಾಂಜಲಿ ಭಕ್ತಿ ಪುಷ್ಪಾಂಜಲಿ. ಬ್ರಹ್ಮಾಂಜಲಿ ಭಕ್ತಿ ಪುಷ್ಪಾಂಜಲಿ. ಕಲೆಯೇ ಉಸಿರಾದ ಕಲಾಮಯ
ಮಹಿಮರಿಗೆ ಕಲಾಭಿಜ್ಞರಿಗೆ ಕಲಾರಸಿಕರಿಗೆ ಕಲಾಂಜಲಿ ನೃತ್ಯ ಕಲಾಂಜಲಿ ಕಲಾಂಜಲಿ ನೃತ್ಯ ಕಲಾಂಜಲಿ ಕಲೆಯೇ ಉಸಿರಾದ ಕಲಾ ಮಹಿಮರಿಗೆ ಕಲಾಭಿಜ್ಞರಿಗೆ ಕಲಾರಸಿಕರಿಗೆ ಕಲಾಂಜಲಿ ನೃತ್ಯ ಕಲಾಂಜಲಿ ಕಲಾಂಜಲಿ ನೃತ್ಯ ಕಲಾಂಜಲಿ Nadretaddim tananam tadararani nadredretum nadredretum tretillilla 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 nadretaddim tananam Dilla
ശരണം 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 ദേവി കൃപാകരേ ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ಶರಣಂ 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 ದೇವಿ ಕೃಪಾಕರೇ ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ಬಡವರ ಬಾಳಿಗೆ ನೀ ಬೆಳಕನ ತೋರಮ್ಮ ಬಡವರ ಬಾಳಿಗೆ ನೀ ಬೆಳಕನ ತೋರಮ್ಮ ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ಭೂದೇವಿಯು ನೀನು ರೈತರ ಬಾಳಿಗೆ ಭೂದೇವಿಯು ನೀನು ರೈತರ ಬಾಳಿಗೆ ಬೆಳಗನು ನೀಡಮ್ಮ ಕರುಣಿಸಿ ಕಾಯಮ್ಮ ಬೆಳಗನು ನೀಡಮ್ಮ ಕರುಣಿಸಿ ಕಾಯಮ್ಮ ಶರಣಂ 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 ದೇವಿ ಕೃಪಾಕರೇ ದೇವಿ ಕೃಪಾಕರೇ ದೇವಿ ಕೃಪಾಕರೇ ಮುಗೀತು ಬಾ ಅಣ್ಣ ಅಣ್ಣ ಪ್ರಸಾದ ತೆಗೆದುಕೊಳ್ಳುತ್ತೆ ಬಾ ಯಾಕಣ್ಣ ಎಂದು ನಿನ್ನ ಹುಟ್ಟ ಹಬ್ಬ ಅಮ್ಮ ಅಯ್ಯೋ ಅಣ್ಣ ಅದಕ್ಕಾಗಿ ನಿನಗಾಗಿ ಕೇಕ್ ತರಲು ನಿನ್ನ ಅಣ್ಣ ಹುಲಿಯ ಮತ್ತು ಸೂರ್ಯ ಹೋಗಿದ್ದಾರಮ್ಮ ಅದು ಹೌದಾ? ಬಂದೇ ಬಿಟ್ಟರು. ಎಲ್ಲಿ ಇಷ್ಟೊತ್ತಾದ್ರೂ ಬಂದೇ ಇಲ್ಲ ಅನ್ನಂದಿರು ಬಂದೇ ಬಿಟ್ಟರು ನೋಡಮ್ಮ. ನಿನ್ನ ಬರ್ತ್ಡೇ ಅಮ್ಮ, ನಿನಗೋಸ್ಕರ ಕೇಕ್ ತೆಗೆದುಕೊಂಡು ನಾನು ಸೂರ್ಯ ಕೇಕ್ ತೆಗೆದುಕೊಂಡು ಬಂದೆವು. ನನಗಂತೂ ತುಂಬಾ ಸಂತೋಷ ಆಗ್ತಾ ಇದೆ. ಆದ್ರೆ ನಾನು ಕೂಡ ಒಂದು ವಿಷಯನೇ ಮರ್ತೇ ಬಿಟ್ಟಿದ್ದೇನೆ ಅಣ್ಣ. ಏನಮ್ಮ ಅದು? ಅದೇ ಅಣ್ಣ, ಇವತ್ತು ರಕ್ಷಾ ಬಂಧನ, ಅಣ್ಣಂದರಿಗೆ ರಾಖಿ ಕಟ್ಬೇಕು ಅನ್ನೋದೇ ನಾನು ಮರ್ತು ಹೋಗ್ಬಿಟ್ಟಿನಿ ಅಂತ ನೀವು ತಿಳ್ಕೊಂಡಿದ್ದೀರಾ? ಖಂಡಿತವಾಗಿಯೂ ಇಲ್ಲ. ಮೊದಲು ನಾನು ಅಣ್ಣಂದರಿಗೆ ರಾಖಿ ಕಟ್ತೀನಿ, ಆಮೇಲೆ ಕೇಕ್ ಕಟ್ ಮಾಡೋಣ. ಮುರಳಿ ಇಬ್ರು ಬರಪ್ಪ, ನನ್ನ ತಂಗಿ ಬರ್ತ್ಡೇ ಇದೆ. ಹೌದೇನಣ್ಣ, ಸಿಂಚನಾಂಬರ ಹುಟ್ಟುಹಬ್ಬದ ಶುಭಾಶಯಗಳು ರೀ.
ಕೇಕನ್ನ ಕಟ್ಟ ಮಾಡಮ್ಮ. ಸಿಂಚನ, ಇದೇ ಸಂತೋಷ ಸಮಯದಲ್ಲಿ ಒಂದು ಸಂಸಾರ ಗೀತೆ ಹಾಡಮ್ಮ. ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ. ದೇವರುಗಳೆಲ್ಲ ತರಗಿಳಿದು ಉಡಿ ತುಂಬ ವರವ ತುಂಬಿದರು. ಮಣ್ಣನೆಂಬವರ ಸಾಕು ನಾನು ಇಲ್ಲಿ ಎನ್ನುವ ಕೈ ಮುಗಿದು ತವರಾಗಿ ನೀನು ತಂಗಿ
ನಿಂದು ರೈತ ಸಂಘದ ಮೀಟಿಂಗ್ ಇದೆ ಅಂತ ಹೇಳ್ತಿರಲ್ಲ, ಈ ಸಂತೋಷದ ಸಮಯದಲ್ಲಿ ಮರ್ತೇ ಬಿಟ್ಟೆನಣ್ಣ. ಓಹೋ, ಮರ್ತೇ ಬಿಟ್ಟಿದೆ ತಮ್ಮ. ತಂಗಿಯ ಶುಭ ಸಂದೇಶ ಅಣ್ಣ ಅಣ್ಣ, ನಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಾನೇನು ಬರ್ತೇನೆ. ತಮ್ಮ ಹುಲಿಯ, ತಂಗಿಗೆ ಕಾಲೇಜಿಗೆ ಹೋಗಲು ಸಮಯ ಆಗುತ್ತದೆ. ಅವಳಿಗೆ ಟ್ರೈನ್ಗೆ ಬುಕ್ ಮಾಡಿ ಆಗಿದೆ. ಅದಕ್ಕಾಗಿ ಅವಳನ್ನು ನೀನು ಕಳಿಸಿ ಬರಪ್ಪ. ಆಯ್ತಣ್ಣ, ನಾನು ಕಳಿಸಿ ಬರುತ್ತೇನೆ. ಖಾಲಿ ಜೋಡ್ಸಾಕತ್ತಾರಂತ ಕಾರ್ಯ ಕಳಿಸಿ ಬಂದ್ಬಿಡ್ರಿ ಹುಲಿ ಅಂತ ಹೇಳು. ಆಯ್ತು ಮುರಳಿ ಮುಕುಂದ. ರೈತನೇ ದೇಶದ ಬೆನ್ನೆಲುಬು, ರೈತನೇ ಅನ್ನದಾತ, ರೈತನೆಂದರೆ ಜಗತ್ತು ಎಂದು ಹೇಳಿಕೊಳ್ಳುವ ಇಂದಿನ ಸರ್ಕಾರದಲ್ಲಿ ರೈತನಿಗೆ ಯಾವುದೇ ತರಹದ ಸಲಹೆ ಸಹಕಾರಗಳು ದೊರೆಯುತ್ತಿಲ್ಲ. ರೈತರ ಹೋರಾಟವು ನಿಲ್ಲುತ್ತಿಲ್ಲ. ಸರ್ವೇ ಜನ ಸುಖಿನೋ ಭವಂತಿ ಎಂಬಂತೆ ಎಲ್ಲ ಜೀವಿ ರಾಶಿಗಳ ಲಾಲನೆ ಪಾಲನೆ ಮಾಡಿ ಘೋಷಣೆ ಕೊಟ್ಟ ಭೂತಾಯಿ ನಿನಗೆ ಈ ನಿನ್ನ ಸೇವಕ ರಾಮಣ್ಣನ ಶಿರಸಾಷ್ಟಾಂಗ ನಮಸ್ಕಾರ. ನನ್ನ ತಂದೆ ತಾಯಿಗಳು ಸ್ವಾತಂತ್ರ್ಯ ಹೋರಾಟಗಾರರಿದ್ದರು. ಈ ಊರಿನ ರೈತ ಬಾಂಧವರು ಯಾವತ್ತು ತೊಂದರೆ ಇಲ್ಲದೆ ಸುಖ ಸಂತೋಷದಿಂದ ನಕ್ಕು ನಲಿಯಬೇಕೆಂಬುದೇ ಅವರ ಆಶೆಯಾಗಿದೆ. ನಾನು ಕೂಡ ಅವರ ಆಶೆಯನ್ನು ಈಡೇರಿಸುತ್ತೇನೆಂದು ನೆನಪಿಸಿಕೊಳ್ಳಲು ತುಂಬಾ ಸಂತೋಷವಾಗುತ್ತದೆ. ಈ ರೈತನ ಬಲಗೈ ಬಂಟ ನನ್ನ ತಮ್ಮ ಹುಲಿಯ ಅನ್ಯಾಯವನ್ನು ಮೆಟ್ಟಿ ನ್ಯಾಯಕ್ಕಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾನೆ. ಇನ್ನು ನನ್ನ ತಂಗಿಯು ಓದಿ ಒಳ್ಳೆ ವಿದ್ಯಾವಂತೆ ಆಗಿದ್ದಾಳೆ. ಮಾತಾಪಿತ್ರರೇ, ನಿಮಗೆ ನಾನು ಮಾತು ಕೊಟ್ಟಂತೆ ಈ ಊರಿನ ರೈತ ಬಾಂಧವರು ಯಾವ ತೊಂದರೆ ಇಲ್ಲದೆ ಸುಖ ಸಂತೋಷ ಸಾಗರಲಿದ್ದಾರೆ. ತಮ್ಮ ತಂಗಿಯರನ್ನು ನಿಮ್ಮ ಆಶೆಯಂತೆ ಬೆಳೆಸಿದ್ದೇನೆ. ಇದುವೇ ಈ ರಾಮಣ್ಣ ಈ ವರ್ಷ ನಿಮ್ಮ ಜಯಂತಿಗೆ ಕೊಡುತ್ತಿರುವ ಅಣ್ಣ. ತಂಗಿಯಮ್ಮ, ಈಗ ಬಂದೇನಮ್ಮ? ತಂಗಿ, ನಿನ್ನಣ್ಣ ಹುಲಿಯ ನಿನ್ನನ್ನು ಕರೆದುಕೊಂಡು ಬರಲು ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದನಮ್ಮ. ಎಲ್ಲಿ ಭೇಟಿಯಾಗಲಿಲ್ಲವೇ? ಹುಚ್ಚು ಹುಡುಗ ಮತ್ತೆ ಅಲ್ಲಿ ಹೋರಾಟಕ್ಕಿಳಿದನೋ ಏನೋ. ತಂಗಿ, ಯಾವುದಮ್ಮ ಈ ಕೂಸು?
ಉತ್ತರ ನಾನು ಕೊಡುತ್ತೇನೆ. ರೈತ ಸಂಘದ ಅಧ್ಯಕ್ಷರಾದ ಮಿಸ್ಟರ್ ರಮಣನವರೇ, ಅದಕ್ಕೆ ಉತ್ತರ ನನ್ನ ಬಳಿ ಇದೆ. ಹೌದು. ಏಕೆ? ಬೆವರು ಬಂತ? ಬರಲೇಬೇಕು. ನಿನ್ನ ದೇಹದ ತುಂಬ ನರನಾಡಿಗಳು ಕೋಲ್ಮಿಂಚಿನ ಸಂಚಲಗೊಂಡು ಅಸ್ವಸ್ಥಗೊಳ್ಳಬೇಕು. ಇದು ಈ ವಜ್ರಕಾಂತ ಹೆಣದಿರೋ ವಜ್ರದ ಬಲೆ. ಚುಪಿಟೇರ, ಕೇವಲ ವಜ್ರಕಾಂತ್ ಅಲ್ಲ, ನಿನ್ನ ಬಾವಿ ಮೈದ ವಜ್ರಕಾಂತ್. ಅರ್ಥವಾಗಲಿಲ್ಲವೇ ನಿನಗೆ? ನಿನ್ನ ಮಂಕು ಬಳೆದ ಮತಿಗೆಟ್ಟ ಬುದ್ಧಿಗೆ ಅರ್ಥ ಮಾಡಿಕೋ. ನಾನೇ ಸೂರಾದಿಸೂರನೆಂದು, ರೈತ ಸಂಘದ ಅಧ್ಯಕ್ಷನೆಂದು ಮೆರೆತಿರುವಿಯಲ್ಲ. ಈ ಊರಿನ ಸುತ್ತು ಊರಿನ ಜನರನ್ನು ಸಂಘಟಿಸಿಕೊಂಡು ನಾನೇ ರೈತ ಸಂಘ ಅಧ್ಯಕ್ಷನೆಂದು ಮೆರೆತಿರುವಿಯಲ್ಲ. ಆ ಅಧ್ಯಕ್ಷನೇ ನಾನು. ಅರ್ಥ ಮಾಡಿಕೋ. ಕೋಟಿ ಕೋಟಿ ಬಂಡವಾಳ ಹಾಕಿ ನನ್ನ ಫ್ಯಾಕ್ಟರಿಯನ್ನೇ ಸುಟ್ಟು ಭಸ್ಮ ಮಾಡಿದಿರಲ್ಲ, ಆ ಪ್ರತಿಫಲ ಜ್ವಲಾಗ್ನಿಯೇ ಇಂದು ಮಾಮಾಶ್ರೀ. ನೀನಾವಲೇ ನನಗೆ ಮಾಮ ಎಂದು ಕರೆಯುವ ಅದಮ ಹಿಂದಿನದು ನೆನೆಸಿಕೊಂಡು, ನಿನ್ನ ಕೆಟ್ಟ ವರ್ತನೆ ನೆನೆಸಿಕೊಂಡು ದಿವಸ ಬೇಡ, ಹೊರಟು ಹೋಗು ನನ್ನ ಮನೆಯಿಂದ. ಹೊರಟು ಹೋಗಲು ಬಂದಿಲ್ಲ ಮಾಮಾಶ್ರೀ, ಶಾಶ್ವತವಾಗಿ ಇಲ್ಲೇ ನೆಲೆ ಊರಲು ಬಂದಿರುವೆ. ಅರ್ಥಾತ್ ನಿನ್ನ ತಂಗಿಗೆ ಕೊರಳಿಗೆ ಮಾಂಗಲ್ಯ ಕಟ್ಟಿ ಸಿಂಧೂರ ಇಟ್ಟು ಸರದಾರನಾಗಿದ್ದೇನೆ. ಹೇಗಿದೆ ಈ ಕಲಿಯುಗದ ಕರ್ಮ? ಇದೇನು ಮಾತುಗಳು? ಹೌದಣ್ಣ, ಇವರು ಹೇಳ್ತಿರೋ ಮಾತು ನಿಜವಾಗ್ಲೂ ಸತ್ಯವಾಗಿದೆಯಣ್ಣ. ಎಂತ ತಪ್ಪು ಮಾಡಿದೆ ತಂಗಿ, ಎಂತ ತಪ್ಪು ಮಾಡಿದೆ. ನೀರಿನ ಸಾಗರದಲ್ಲಿ ತಿಮ್ಮಂಗಲಿನ ಆಗಮನ ಆರ್ಭಟ ಬೇಡಮ್ಮ ತಂಗಿ, ಬೇಡ ತಂಗಿ. ದೇಶದ್ರೋಹಿಗಳ ಸಹವಾಸ ಮಾಡುವುದು ತುಂಬಾ ತಪ್ಪು ತಂಗಿ, ತಪ್ಪು. ಏನು ಅರಿಯದ ಈ ನಿನ್ನ ನಿಷ್ಕಲ್ಮಶವಾದ ಮನಸ್ಸಿನಲ್ಲಿ ಪ್ರೀತಿ ಪ್ರೇಮ ಎಂಬ ನಾಟಕದ ಹೊಂಚು ಹೂಡಿ ನಾಳೆ ತನ್ನ ಕೆಟ್ಟ ಕಾರ್ಯ ತೀರಿಸಿದ ಮೇಲೆ ನಮ್ಮನ್ನೆಲ್ಲ ಅಧೋಗತಿಗೆ ಹೋಗುವ ಸಂಚಯತ್ತು ಕಾಣುತ್ತಿದೆ ಅಮ್ಮ ಇವನ ಕಣ್ಣೋಟದಲ್ಲಿ. ಇದು ಸ್ವಾತಂತ್ರ್ಯ ಹೋರಾಟಗಾರರ ಗೂಡಮ್ಮ. ಈ ಗೂಡಿಗೆ ಆಗಿಳುಗ ಬರೋಣ ಬಿಡುವುದಲ್ಲ, ಬಿಡುವುದಿಲ್ಲ. ನೀನಿಟ್ಟ ಹೆಜ್ಜೆ ತಪ್ಪು ತಂಗಿ, ತಪ್ಪು. ಅಂದ್ರೆ ನೀನು ಆಡ್ತಿರೋ ಮಾತುಗಳು ಅಂದ್ರೆ ನೀನು ಹೇಳ್ದಾಗೆ ಕೇಳಿಕೊಂಡು ಕುಳಿತುಕೊಳ್ಳಲಿಕ್ಕೆ ನಾನೇನು ಬೆರಳು ಚೂಪುವ ಹಸುಗೂಸಲ್ಲಣ್ಣ. ವಯಸ್ಸಿಗೆ ಬಂದ ಹೆಣ್ಣು, ಅದು ಅಲ್ಲದೆ ಈ ಜಗತ್ತಿನ ಬಗ್ಗೆ ಅರ್ಥ ಮಾಡಿಕೊಂಡ್ರವ ಕಲಿತ ನಾರಾಯಣದ ಮಾತ್ರ ಮರಿಬೇಡ. ನೀನು ಮದುವೆಯಾಗುತ್ತೇನೆಂದು ನನಗೆ ಒಂದೇ ಒಂದು ಮಾತು ಪ್ರಸ್ತಾಪನೆ ಮಾಡಿದ್ದರೆ, ಇದೇ ಊರಿನ ಸಾವಯವ ಕೃಷಿಕ ರೈತ ಶಿವಾನಂದ ನಿರಾಕರಿಯವರ ಮಗ, ಚಿಕ್ಕ ವಯಸ್ಸಿನಲ್ಲಿ ರೈತರ ಪರ ಹೋರಾಡುತ್ತಿರುವ ತೀರ ಹೋರಾಟಗಾರನಮ್ಮ. ಕಿಡಿ ಅಂತ ಅವನ ಹೆಸರು. ಅವನಿಗೆ ಕೊಟ್ಟು ನಿನ್ನ ಮದುವೆ ಮಾಡ್ತಿದ್ದೀನಲ್ಲಮ್ಮ ತಂಗಿ. ನನ್ನ ಆಸೆಯನ್ನೆಲ್ಲ ಮಣ್ಣ ಪಾಲು ಮಾಡಿಬಿಟ್ಟೆ ಅಮ್ಮ, ಮಣ್ಣ ಪಾಲು ಮಾಡಿಬಿಟ್ಟೆ. ನಿನ್ನ ಸುಖ ಸಂತೋಷಕ್ಕೆ ತೊರೆಯುತ್ತಿರುವ ಎರಡು ಜೀವಿಗಳು ನಿನ್ನಣ್ಣಂದಿರುವ ಜೀವಂತವಾಗಿರುತ್ತಾರೆ ಎಂಬುದನ್ನು ಮರೆತು ಬಿಟ್ಟೆನಮ್ಮ ತಂಗಿ, ಮರೆತು ಬಿಟ್ಟೆಯ. ಈ ಸಮಾಜವೇ ಇಷ್ಟು. ಹುಟ್ಟಿದ ತಕ್ಷಣ ತಂದೆ ತಾಯಿಯರ ಆಶ್ರಯದಲ್ಲೇ ಬೆಳಿಬೇಕು. ಬೆಳೆದು ದೊಡ್ಡವರಾದ ಮೇಲೆ ಅಣ್ಣ ತಮ್ಮಂದ್ರ ಆಶ್ರಯದ ಬೆಳಿಬೇಕು. ಅದೇ ಮದುವೆ ಆದ್ಮೇಲೆ ಗಂಡನ ಗುಲಾಮನಾಗಿ ಬೆಳಿಬೇಕಂತ ನೀನು ತಿಳ್ಕೊಂಡಿದ್ರೆ ಅದು ನಿನ್ನ ಮೂರ್ಖತನದ ಮಾತ್ರ ನೀ ಮರಿಬೇಡಣ್ಣ. ನೋಡೋಣ, ನಾನು ಇವರನ್ನು ಪ್ರೀತಿಸಿದ್ದೇನೆ, ಇವರನ್ನೇ ಮದುವೆಯಾಗಿ ನಾನು ಬಂದಿದ್ದೇನೆ. ಆದ್ರೆ ಮುಂದೆ ನೀನು ಕೇಳೋ ಪ್ರಶ್ನೆಗೆ ನನ್ನಲ್ಲಿ ಉತ್ತರ ಇಲ್ಲ ಅಣ್ಣ. ಇದೆಲ್ಲ ಸುಳ್ಳು ತಂಗಿ, ಸುಳ್ಳು. ಸತ್ಯವೆಂದೇ ಸುಳ್ಳೆಂದು ಬಡೆದುಕೊಂಡರೆ ಮೆಚ್ಚುವುದೇ ಈ ಸಮಾಜ.
ಮಾಮಾಶ್ರೀ, ಈ ಮಗು ಸಾಕ್ಷಿಯೇ, ಈ ಮಗು ಮತ್ಯಾವ ಸಾಕ್ಷಿ ಬೇಕು ನಿನಗೆ? ಹೇ ದೇವಾ, ಭಾರತೇಶ್ವರ, ಸುತ್ತ ಹತ್ತು ಹಳ್ಳಿಯ ಮಾದರಿಯಾದ ರೈತನ ಮನೆತನದ ಮಾನ ಮರ್ಯಾದೆ ಎಲ್ಲಿಗೆ ತಂದೆಯ ತಂದೆ? ಸ್ವಾತಂತ್ರ್ಯ ಹೋರಾಟಗಾರರ ಮನೆತನಕ್ಕೆ ಕುಂದು ತಂದೆಯ ತಂದೆ, ಕುಂದು ತಂದೆಯ ಪ್ರಗತಿಪರ ರೈತನಿಗೆ ಬೇರೊಬ್ಬರ ಬಟ್ಟು ಮಾಡಿ ತೋರಿಸುವಂತ ಇದೆ ನನ್ನ ಪರಿಸ್ಥಿತಿ. ಇಲ್ಲ ಇಲ್ಲ ಇಲ್ಲ, ನೀವು ಇಲ್ಲಿರಬಾರದು. ಹೊರಟು ಹೋಗಿ ನನ್ನ ಮನೆಯಿಂದ. ಹೊರಟು ಹೋಗಲು ಬಂದಿಲ್ಲ ರಾಮಣ್ಣ. ಅಲ್ಲ ಅಲ್ಲ ಮಾಮಾಶ್ರೀ. ಲೇ ಚಾರ್ಲಿ, ಇಲ್ಲದನೇ ನೀವು ಕರೆ ಸೌಂಡ್ಗೆ ನಂದೊಂದು ಉದ್ರೆ ಹೋದ್ರಿ ಅಪ್ಪ, ಉದ್ರೆ ಹೋತ ತಗರ್ ಸಾವ್ಕಾರ. ನೀವು ಸಿಗ್ನಲ್ ಮಾಡ್ತಾರ ಇಲ್ಲ, ಅವನ್ ಹಣೆ ಬರನ ಸಂಜಿದ್ರ ಚಂದಾಗ ತೋರ್ಸ್ರವಂಗ. ನೋಡು, ಚೆನ್ನಾಗಿ ನೋಡು. ಇಡೀ ನಿನ್ನ ಸರ್ವ ಆಸ್ತಿ ಸಂಪತ್ತು ನಿನ್ನ ತಂದೆ ತಾಯಿಯಂದಿರು ಬರದಿಟ್ಟ ವೀಲ್ ಅದು ಸೀದಾ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ. ತಂಗಿ, 12 ತಲೆಮಾರಿನ ನಂತರ ನಮ್ಮ ವಂಶದಲ್ಲಿ ಹೆಣ್ಣು ಮಗುವಾಗಿ ನೀನು ಜನಿಸಿದೆಯಮ್ಮ ತಂಗಿ. ಅದಕ್ಕಾಗಿ ಅಪ್ಪ ಅವ್ವ ಮಗಳ ಹುಟ್ಟಿದಳೆಂಬ ಮೋಹಕ್ಕಾಗಿ ಅಜ್ಜ ಮುತ್ತಜ್ಜರ ಬೆವರ ಸುರಿಸಿ ದುಡಿಸಿದ ಗಳಿಸಿದ ಈ ಆಸ್ತಿ ಮನೆ ಹೊಲ ಎಲ್ಲವನ್ನು ನಿನ್ನ ಹೆಸರಿಗೆ ವೀಲು ಬರೆದಿದ್ದಕ್ಕೆ ಯಾವಾಗ ಬೀದಿ ಬಿಕಾರಿ ಹೆಸರಿಗೆ ಬರೆದಿದ್ರೆ ಬೀದಿ ಬಿಕಾರಿ ಹೆಸರಿಗೆ ಬರೆದಿದ್ದೆ. ಅಣ್ಣ, ನನ್ನ ಹೆಸರಿಗಿದ್ದ ವೀಲನ್ನು ಹೇಗ ಬೇಕಾದ್ರೂ ಉಪಯೋಗ ಮಾಡ್ಕೋತೀನಿ. ಅದನ್ನ ಕೇಳ ಹಕ್ಕು ನಿನಗಿಲ್ಲ. ಹೋಗಲಿ ಬಿಡು ತಂಗಿ, ನನಗೆ ನಿನ್ನ ಆಸ್ತಿ ಅಂತಸ್ತು ಯಾವುದು ಬೇಡ. ನನಗೆ ಎಲ್ಲಕ್ಕಿಂತ ಮಿಗಿಲಾಗಿ ನನಗೆ ನೀನು ಬೇಕು ತಂಗಿ, ನೀನು ಬೇಕು. ನನ್ನ ಬಂಗಾರದ ತಂಗಿ ಬೇಕಮ್ಮ. ಅಣ್ಣ, ಇನ್ನು ಮುಂದೆ ನನ್ನ ಗಂಡ ಹೇಳಿದಾಗೆ ಕೇಳಿಕೊಂಡು ಈ ಮನೆಯಲ್ಲಿ ನಾಯಿ ತರ ಬಿದ್ರೆ ಈ ಮನೆಯಲ್ಲಿ ನಿಮಗೆ ಜಾಗ. ಪ್ರಪಂಚ ತುಂಬಾ ವಿಶಾಲವಾಗಿದೆ. ನನ್ನ ಗಂಡ ಹೇಳಿದಾಗ ಕೇಳೋದು ನಿಮ್ಮ ಮನಸ್ಸಿಲ್ಲ ಅಂದ್ರೆ ನೋಡೋಣ, ನೀವು ಈ ಮನೆ ಬಿಟ್ಟು ಹೋಗ್ಬೋದು. ನಮ್ದೇನು ಅಭ್ಯಂತರವಿಲ್ಲ. ತಂಗಿ, ಎಷ್ಟು ಸಲೀಸಾಗಿ ಹೇಳಿದಮ್ಮ, ಹೊರಟು ಹೋಗಬಹುದು. ನೀನು ಚಿಕ್ಕವಳಿದ್ದಾಗ ತೆರೆ ಬಾಚಿ ಹೆಣಲು ಹಾಕಿ ಚಂದಮಾಮನ ತೋರಿಸಿ ಊಟ ಮಾಡಿಸಿ ತಾಯಿಯ ಸ್ಥಾನ ಕೊಟ್ಟೆನಮ್ಮ, ತಾಯಿಯ ಸ್ಥಾನ ಕೊಟ್ಟೆ. ತಂಗಿ, ತಂದೆ ಇಲ್ಲದ ಕೊರಗು ಬರಬಾರದೆಂದು ನಿನ್ನನ್ನು ಹೆಗಲ ಮೇಲೆ ಹೊತ್ತುಕೊಂಡು ಯಾವುದೇ ತೊಂದರೆ ಬಾರದ ಹಾಗೆ ರಕ್ಷಿಸಿ ತಂದೆಯ ಸ್ಥಾನ ಕೊಟ್ಟೆನಮ್ಮ, ತಂದೆಯ ಸ್ಥಾನ ಕೊಟ್ಟೆ. ಅಷ್ಟೇ ಅಲ್ಲ, ನನ್ನ ತಂಗಿ ಸಿಟಿಯಲ್ಲಿ ಕಾಲೇಜ್ ಕಲಿಯುವಳೆಂದು ಹಗಲು ರಾತ್ರಿ ಬಿಸಿಲು ಮಳೆ ಗಾಳಿ ಚಳಿ ಅನ್ನದೆ ದುಡಿದು ಒಬ್ಬ ಅಣ್ಣನ ಸ್ಥಾನದಲ್ಲಿದ್ದು ನಿನ್ನನ್ನು ಕಾಲೇಜ್ ಕಲಿಸಿದೆನಮ್ಮ. ಇದನ್ನೆಲ್ಲ ಮರೆತು ಬಿಟ್ಟೇನಮ್ಮ ತಂಗಿ. ತಂಗಿ, ಮುಂಗೈಗೆ ಬಂಗಾರದ ಬಳಿ ಬಂದಿತ್ತೆಂದರೆ ಅಂಗೈಯನ್ನು ಮರೆಯಬಾರ್ದಮ್ಮ, ಮರೆಯಬಾರದು. ಕೆಲಸಕ್ಕೆ ಬಾರದ ವಿಷಯವನ್ನು ಹೇಳಿ ಅವಳನ್ನು ನೆನಪಿಸಿಕೊಳ್ಳುತ್ತೇನೆ ಅಂದರೆ ಅದು ನಿನ್ನ ಒತ್ತುತನ. ಏನು, ನನ್ನ ಕೊಳಗೆ ತಾಳಿ ಕಡಿದ ನನ್ನ ಗಂಡನಿಗೆ ನನ್ನ ಮುಂದೆ ಕೆಣಿಗೆ ಬರ್ತಾ ಇದ್ದೇನೋ? ಹೊರಟೋಗ್ರ ನನ್ನ ಮನೆಯಿಂದ. ಒಂದಲ್ಲ ಎರಡಲ್ಲ ಲೆಕ್ಕ ತಂಗಿ, ಲೆಕ್ಕ ಹಾಕಿ 100 ಒಡೆ ನನಗೆ ಕೋಪವಿಲ್ಲ.
ತಂಗಿ ಚಿಕ್ಕವಳಿದ್ದಾಗ ಅಂಗಾಲಿಗೆ ಹತ್ತಿದ ಮಲ ಮೂತ್ರಗಳನ್ನು ತೊಳೆದು ತಂಗಿ ಅಂಗಾಲಿಗೆ ಹತ್ತಿದ ಮಲ ಮೂತ್ರಗಳನ್ನು ತೊಳೆದು ಬಾಯಿ ಒಳಗಿನ ತುತ್ತು ತೆಗೆದು ಬಾಯಿ ಒಳಗಿಟ್ಟು ಎತ್ತರವಾಗಿ ಬೆಳೆಸಿ ದೊಡ್ಡದಾಗಿ ಶಾಲೆ ಕಲಿಸಿದನಲ್ಲ ತಂಗಿ, ಅದಕ್ಕಾಗಿ ನೀನು ಕೊಟ್ಟ ಪ್ರತ್ಯುಪಕಾರ ಕಪಾಳ ಮೋಕ್ಷವಮ್ಮ. ನೀನೊಬ್ಬ ನನಗೆ ಅಣ್ಣನ, ನಿನ್ನಂತನಿಗೆ ಅಣ್ಣ ಅಂತ ಕರೆಯಲು ನನಗೆ ನಾಚಿಕೆ ಆಗ್ತಾ ಇದೆ. ಹೊರಟು ಹೋಗೋ ನನ್ನ ಮನೆಯಿಂದ. ಸಾವ್ಕಾರ ನೀವು ಮೈಕ್ ಚೀಕ್ರ ಹಂಗ ಭಾಷಣ ಬಿಕ್ಕಂತ ನಿಂದಿರ್ತಾನ್ರಿ. ಮತ್ ಹೊರಗ್ ಹಾಕ್ರಿ ಇವನ ಚಿಂಚನ ಅವ್ರು ಹೇಳ್ದಂಗ. ಮನೆಯ ಮಾಲೀಕರ ಅಪ್ಪಣೆ ಆಗಿತ್ತಲ್ಲ, ಹೊರಟು ಹೋಗಬಹುದು ನೀ ಇಲ್ಲಿಂದ. ನನ್ನ ತಮ್ಮ ಹುಲಿಯ ಬಂದರೆ ತಿನ್ನುತ್ತಾನೆ, ಹರಿದು ತಿನ್ನುತ್ತಾನೆ. ಮೊದಲು ನೀ ಇಲ್ಲಿಂದ ತೊಲಗಲೇ ಮಗ. ಕತ್ತೆ ಬಿಡುವ ಆ ಹೊಲಸು ನಾಯಿ ಹೆಸರು ನೀ ಮನೆಯಲ್ಲಿ ಎತ್ತಬೇಡ. ಹೊರಟು ಹೋಗು ಇಲ್ಲಿಂದ, ಇಲ್ಲವಾದರೆ ಬೀದಿ ನಾಯಿಯಂತೆ ಹೊಡೆದು ಸಾಯಿಸುತ್ತೇನೆ. ವಜ್ರಕಾಂತ, ಹೋಗುತ್ತೀನಿ. ಹೋಗುವ ಮುನ್ನ ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ಕೇಳಿಕೊ. ಮೋಸ ವಂಚನೆಯಿಂದ ಬಡ ಬಗ್ಗರನ್ನು ಪಡೆದುಕೊಂಡು ನಿನ್ನ ಕುರುಪೂರ್ತಿಯ ಬುದ್ಧಿಯನ್ನು ಬಿಟ್ಟು ಇನ್ನು ಮುಂದೆ ಆದರೆ ಒಳ್ಳೆಯವನಾದರೆ ಸರಿ, ಇಲ್ಲವಾದರೆ ಈ ರೈತರ ಹುಲಿ, ದುಷ್ಟರ ಸಂಹಾರಿ, ವೀರ ಕುಖ್ಯಾತರು ದೌಡೆಗಳ ಗಂಡ ನನ್ನ ತಮ್ಮ ಹುಲಿಯನಿಂದಲೇ ನಿನ್ನ ದರ್ಪಕ್ಕೆ ಅಂತ ಆಡಿಸುತ್ತೇನೆ. ತಂಗಮ್ಮ, ನೀನಾದರೂ ಈ ಮನೆಯಲ್ಲಿ ಸುಖ ಸಂತೋಷ ಎಂದ ಬಾಳಿ ನಗುನಗುತ್ತ ನಾನಿನ್ನು ಬರುತ್ತೇನೆ. ಅಲ್ಲಲ್ಲ, ಹೋಗುತ್ತೇನಮ್ಮ. ನಿಲ್ಲು. ನೀವು ಹುಟ್ಟಿರೋ ವಸ್ತ್ರ ವೈಡೂರ್ಯ ಈ ಮನೆಗೆ ಸೇರಿದ್ದು, ಅಂದರೆ ನನಗೆ ಸೇರಬೇಕಾಯಿತು. ಅವುಗಳನ್ನು ಎಲ್ಲ ಕಳಿಸಿ ಹೋಗು. ಅಷ್ಟೇ ಅಲ್ಲದೆ ಎಡಕ್ಕೆ ಎತ್ತಿ ಹಸಿರು ಟವಿಲ್ ಹಾರಿಸಿ ನಾನೇ ರೈತ ಮುಖಂಡನೆಂದು ಮೆರೆತಿರುವೆ ಅಲ್ಲ. ಆ ಹಸಿರು ಟವೆಲ್ ನನ್ನ ಸೊತ್ತು, ಎಲ್ಲವೂ ನನ್ನ ಪಾದಕ್ಕೆ ಅರ್ಪಣೆ ಆಗಬೇಕು. ಹೇ ಕ್ರೂರ ರಾಕ್ಷಸ ವಿಧಿ, ಸದಾ ರೈತರ ಉದ್ಧಾರಕ್ಕಾಗಿ, ರೈತರ ಹೋರಾಟಕ್ಕಾಗಿ ಇರುವ ಹೆಸರು ಈ ರೈತರ ಹೆಗಲ ಮೇಲಿರುವುದು ನಿನಗೆ ಇಷ್ಟವಾಗಲಿಲ್ಲ. ರೈತರ ರಕ್ಷಾ ಕವಚವೆಂದು ರೈತ ಬಿಂಬಿತವಾಗಿರುವ ಹೆಸರು ಟಾವೇಲ್ ಇಂಥ ಕ್ರೂರಿ ರಾಕ್ಷಸರ ಪಾದಕ್ಕೆ ಅರ್ಪಿತವಾಗಬೇಕೆ? ನೀನೇ ಹೇಳು ದೇವಾ, ನೀನೇ ಹೇಳು. ಏ ವಜ್ರಕಾಂತ, ನನ್ನ ತಂಗಿಯ ಸುಖ ಸಂತೋಷಕ್ಕಾಗಿ ಇವರು ಹೇಳಿದಂತೆ ನಾನು ಕೇಳಲೇಬೇಕು. ಇದು ನನ್ನ ಸ್ವಂತ ಸ್ವಾರ್ಥ ಎನ್ನಲು ಅಥವಾ ವಿಧಿ ಬರದ ಕವಿ ಬರದ ಕತ್ತಲು ಎನ್ನಲು. ಎಲೆ ವಜ್ರಕಾಂತ, ಹೆಸರು ಅಂತಾನೆ ನಿನಗೆ ಬೇಕು. ಕೊಡುತ್ತೇನೆ ವಜ್ರಕಾಂತ, ಕೊಡುತ್ತೇನೆ. ಹಸಿರು ಎಂದರೆ ಮನುಕುಲದ ಉಸಿರು. ಈ ಹಸಿರು ಇದನ್ನು ಆದರೆ ನಿನಗೊಂದು ಮಾತು ಹೇಳ್ತೇನೆ, ಚೆನ್ನಾಗಿ ನೆನಪಿಸಬೇಕು. ಇದನ್ನು ರೈತರ ಉದ್ಧಾರಕ್ಕಾಗಿ ಬಳಸಬೇಕೇ ಹೊರತು ಅನ್ಯ ಮಾರ್ಗಕ್ಕೆ ಬಳಸಿದ್ದೆ ಆದರೆ
ನಾನು ಈ ಮಣ್ಣಿನಲ್ಲಿ ಮಣ್ಣಾಗಿ ಓದಿದ್ದೇನೆ ಹುಷ. ಮೊದಲು ನೀ ಹೊರಟು ಹೋಗಲೇ ಈ ಮನೆಯಿಂದ. ಮೊದಲು ನೀ ಬೀಚಿಕೊಳ್ಳಲೇ ನೀ ಹುಟ್ಟಿರುವ ಬಟ್ಟೆಗಳನ್ನು. ಅಮ್ಮ ಭೂಮಾತೆ, ರೈತರ ಉತ್ತರ ಕೈ ಬಳಸುವ ಯಶುರಟ್ಟಾವೆ ರೈತರ ಖಗಲ ಮೇಲೆ ಇರುವುದು ನಿನಗೆ ಇಷ್ಟವಾಗಲಿಲ್ಲವೇ? ಇದು ಇಂಥ ಕ್ರೂರಿ ರಾಕ್ಷಸರ ಪಾದಕ್ಕೆ 12 ತಿಂಗಳ ಹಣ್ಣಾಗಿ ದುಡಿಯುವ ರೈತನ ಹಣೆ ಬಾರ. ಬೆಳೆದ ಬೆಳೆಗೆ ಬೆಲೆ ಬೇಕಂತ ಹೋರಾಟ ನಡೆಸಾರ ರೈತರ. ಕಣ್ಣು ಮುಚ್ಚಿ ಕೂತೈತಿ ಸರಕಾರ. ಸದಾ ಸ್ವಾತಂತ್ರ್ಯ ಹೋರಾಟಗಾರ ಮನೆತನದಲ್ಲಿ ನೀನು ಹೋರಾಡು ಎಂದು ನನಗೆ ಕೊಟ್ಟಿರುವ ಇದು ಇವರ ಪಾದಕ್ಕೆ ಅರ್ಪಿತವೇ? ಲಗು ಲಗು ಬೀಚ್ ಕೊಡ ಮರಿಯ. ಹಸಿರು ಟವೆಲ್. 12 ತಿಂಗಳ ಹಣ್ಣಾಗಿ ದುಡಿಯುತ್ತ ರೈತನ ಹಣೆ ಬಾರ. 12 ತಿಂಗಳ ಹಣ್ಣಾಗಿ ದುಡಿಯುತ್ತ ರೈತನ ಹಣೆ ಬಾರ. ಬೆಲೆ ಬೇಕಂತ ಹೋರಾಟ ನಡೆಸಾರ ರೈತರ. ಸಂಘಟನೆಯ ಸದಸ್ಯರುಗಳೇ, ಸಂಘದಲ್ಲಿ ಅಧ್ಯಕ್ಷರನ್ನ ಮಾಡಿ ಸಮಯಕ್ಕೆ ಸರಿಯಾಗಿ ಅಧ್ಯಕ್ಷರು ಬರಲಿ ಎಂದು ನೀವು ಕೊಟ್ಟ ಕೈ ಗಡಿಯಾರ ಇದು ಇವರ ಸತ್ಯ. ಅಣ್ಣ ತಂಗಿಯರ ಕರ್ಕೊಂಡು ದುಡಿತಾರ ಇವರೆಲ್ಲ ಬ್ಯಾಸರ. ಅವೆಲ್ಲ ಎದಕ್ ಬೇಕು ತಮ್ಮರ ಮರಿಯ. ಚಿಂತೆ ಮಾಡಿ ಇವನಿಗೆ ಹಸಿದ ಹೊಟ್ಟೆಗೆ ಅನ್ನ ಹಾಕುವ ರೈತನ ದೇವರ. ಹಸಿದ ಹೊಟ್ಟೆಗೆ ಅನ್ನ ಹಾಕುವ ರೈತನ ದೇವರ. ಇಂಥ ಅನ್ನದ ತಲೆಬಿದಾಗ ಇಳಿಸಕ್ಕೆ ಸರ್ಕಾರ. ಇಂಥ ಅನ್ನದ ತಲೆಬಿದಾಗ ಇಳಿಸಕ್ಕೆ ಸರ್ಕಾರ. ಇಳಿಸಕ್ಕೆ ಸರ್ಕಾರ. ಚಾರ್ಲಿ, ಅವನು ಎಲ್ಲಿ ಹೋಗುತ್ತಿದ್ದಾನೋ ಏನು ಮಾಡುತ್ತಿದ್ದಾನೋ ಗಮನಿಸು. ಅದ್ರ ಕಾಳಜಿ ಬಿಡ್ರಿ ದಣಿ. ಆ ನನ್ನ ಮಗ ಎಲ್ಲಿ ಹೋಗ್ಬೇಕ? ಹಾಲಿನ ಡೈರಿ ಬಿಟ್ರೆ ಮನಿ ಮತ್ತೆಲ್ಲಿ ಹೋಗ್ಬೇಕ್ರಿ? ಅವೆಲ್ಲಿ ಹೋದ್ರೆ ನಿಮಗೆ ಒಂದೊಂದು ಹೆಜ್ಜೆಗೆ ಫೋಟೋ ಹೊಡೆದು ವಾಟ್ಸಪ್ ಸೆಂಡ್ ಮಾಡ್ತಾನೆ ರೀ. ವಾಟ್ಸಪ್ ಸೆಂಡ್ ಮಾಡ್ತಾನೆ. ಹೋಗ, ಜಲ್ದಿ ಜಲ್ದಿ ಹೋಗ. ಇಷ್ಟು ದಿನ ನಾವು ಕಳ್ಳ ಪ್ರೇಮಿಗಳಾಗಿ ಲಾರ್ಜ್ ರೆಸ್ಟೋರೆಂಟಿನಲ್ಲಿ ನಮ್ಮ ಮೈಮನ ತಣಿಸಿಕೊಂಡಿದ್ದೆವು. ಇಂದು ಈ ನಿನ್ನ ಅರಮನೆಯಲ್ಲಿ ನಮ್ಮದೇ ದರ್ಬಾರ್. ಬಾ ನನ್ನ ಒಲವಿನ ಹೂವೇ, ತಣಿಸು ಬಾ ಈ ನಲ್ಲನ ಮನ. ಆಯ್ತು ಬನ್ನಿ, ಈ ಬೇಡಾಗಿ ಈ ಸಮಯದಲ್ಲ ಇಬ್ರು ಸಂತೋಷಿಗೆ ಹಾಡಿ ಕುಣಿಯೋಣ. ಲಾ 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 ಹೇ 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 ಲಾ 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 ಲಾ. ಪ್ರಿಯ ಪ್ರಿಯ ಕ್ಷೇಮವೇ
ಮನದಿ ಬರೆದಿಹೆ ಈ ಮಧುರ ಗೀತೆ ಕವಿಯಲ್ಲವೇನ ರವಿಯಾಗುವೇನ ಕವಿಯಲ್ಲವೇನ ರವಿಯಾಗುವೇನ ಹೊಸ ಗೀತೆ ಉಸಿರಾಗಿ ನಾ ಹಾಡುವೆ ಹೊಸ ಗೀತೆ ಉಸಿರಾಗಿ ನಾ ಹಾಡುವೆ ಪ್ರಿಯ ಪ್ರಿಯ दिल दया तो दिलदार दिल नहीं तो खतरनाक खलनायक खतरनाक पंजर ಭೂಮಿಯಲ್ಲಿ ಪ್ರೇಮ ಪಂಜರ ಸಿಂಚನ ನಾವಿಬ್ಬರು ಈ ಮನೆಯಲ್ಲಿ ಸರಸ ಸಲಾಪದಿಂದ ಹಾಯಾಗಿರಬೇಕಾದ ಈ ಮಗುವನ್ನು ಅನಾಥಾಶ್ರಮಕ್ಕೋ ಅಥವಾ ಯಾರಿಗಾದರೂ ಕೊಟ್ಟರೆ ಒಳ್ಳೆಯದಲ್ಲವೇ? ಏನ್ ಮಾತಾಡ್ತಾ ಇದ್ದೀರಿ ನೀವು? ನಮ್ಮ ಪ್ರೀತಿನ ಕರುಳಿನ ಕುಡಿಯನ್ನು ನನ್ನಿಂದ ದೂರ ಮಾಡ್ತಾ ಇದ್ದೀರಾ? ಅದು ಮಾತ್ರ ಈ ಜನ್ಮದಲ್ಲಿ ಸಾಧ್ಯವಿಲ್ಲ ರೀ, ಸಾಧ್ಯವಿಲ್ಲ. ಏನು ಈ ವಜ್ರಕಾಂತನ ಮೇಲೆ ಇಲ್ಲದ ಪ್ರೀತಿ ನನ್ನ ರಸರಕ್ತದಿಂದ ಉತ್ಪತ್ತಿಯಾದ ಈ ಮಗುವಿನ ಮೇಲೆ ಅಷ್ಟೊಂದು ಅಕ್ಕರೆಯೇ? ಹೌದು ರೀ, ಇದು ನಮ್ಮಿಬ್ಬರ ಪ್ರೇಮದ ಕುಡಿ ಅನ್ನೋದ ಮಾತ್ರ ನೀವು ಮರಿಬೇಡಿ. ಕರುಳಿನ ಕುಡಿ, ಕರುಳಿನ ಕುಡಿ, ಇದು ನನ್ನ ರಕ್ತದಿಂದ ಹುಟ್ಟಿದು ಅನ್ನೋದಕ್ಕೆ ಏನು ಗ್ಯಾರಂಟಿ ಲೇ ಚಿನ್ನಲಿ? ನೋಡಿ, ದಯವಿಟ್ಟು ಅಂತ ಮಾತು ನಿಮ್ಮ ಬಾಯಿಂದೇ ಬರಲೇಬಾರ್ದು. ಇದುವರೆಗೂ ನಾನು ನಿಮ್ಮನ್ನು ಏನೂ ಕೇಳಿಲ್ಲ, ಇನ್ನು ಮುಂದಾದ್ರೂ ನಾನು ಏನೂ ಕೇಳುವುದೂ ಇಲ್ಲ. ಆದ್ರೆ ಈ ಔಷಧ ಕೊಡಿ ನನ್ನಿಂದ ಮಾತ್ರ ದೂರ ಮಾಡಬೇಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಓಹೋ, ನನ್ನ ಕಲ್ಪನೆ ಸರಿಯಾಗಿದೆ. ಇದು ನನ್ನ ರಕ್ತದಿಂದ ಹುಟ್ಟಿದ ಮಗು ಅಲ್ಲ. ನೀನು ನನ್ನ ಕಣ್ಣು ತಪ್ಪಿಸಿ ಬೇರೆ ಯವನಿಗೆ ಬಸುರಾಗಿದ್ದ ಕೂಸು ಇದು. ಪಾಪಿ, ಸ್ವಲ್ಪ ನಾಲಿಗೆ ಬಿಗಿ ಹಿಡ್ತಾ ಮಾತಾಡ್ದನೋ ನೀನು ಕಲ್ತ್ಕೋ. ಈ ರೀತಿ ನೀನು ಮಾತಾಡಲು ನಾಚಿಕೆ ಆಗದಿಲ್ಲೇನು? ನಿನಗೋಸ್ಕರವಾಗಿ ಒಡವಟ್ಟಿದ್ದ ಅಣ್ಣನನ್ನೇ ನಾನು ದೂರ ಮಾಡಿಕೊಂಡೆ. ಈ ನಿಮ್ಮ ಪ್ರೀತಿಗೋಸ್ಕರವಾಗಿ ಇರುವ ನನ್ನ ಆಸ್ತಿಯನ್ನೇ ನಿನ್ನ ಹೆಸರಿಗೆ ಮಾಡಿದೆ. ಅದು ಅಲ್ಲದೆ ಈಗ ಸರ್ವಸ್ವವೆಂತ ನನ್ನ ಪ್ರೀತಿಯನ್ನೇ ದಾರಿ ಎರೆದುಕೊಟ್ಟ ನಿಮಗೆ ಈ ಔಷಧ ಕುಡಿಯನ್ನು ನೀವು ನನ್ನಿಂದ ದೂರ ಮಾಡಿದ್ದೇ ಸರಿ. ಆದ್ರೆ ಇದು ನಮ್ಮಿಬ್ಬರ ಪ್ರೇಮದ ಸಾಕ್ಷಿಗೆ ಹುಟ್ಟಿದ್ದೆ ಪ್ರೇಮ ಅಂದಾಗ ಇದನ್ನು ನನ್ನಿಂದ ದೂರ ಆಗಲು ಸಾಧ್ಯವಿಲ್ಲ ರೀ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಈ ಮಗು ಬದುಕಿದರೆ ತಾನೇ ನಮ್ಮಿಬ್ಬರ ಪ್ರೀತಿ ಸಾಕ್ಷಿ ಉಳಿಯುವುದು. ಬೇಡಿ, ನಿಮ್ಗೆ ದಮ್ಮಯ್ಯ ಅಂತ ಕೇಳ್ತಾ ಇದ್ದೀನಿ. ನನ್ನ ಮಗುವನ್ನು ಏನು ಮಾಡಬೇಡಿ. ಅಯ್ಯೋ ಅಮ್ಮ, ಯಾರಾದ್ರೂ ಕಾಪಾಡಿ, ಕಾಪಾಡಿ. ನಿನ್ನ ಕಾಮದ ತೀಟಿ ಮಗು ಸತ್ತು ಹೋಗಿತ್ತು. ಇನ್ನು ಮುಂದೆ ನೀನ್ಯಾರು? ಕೊನೆಗೂ ನನ್ನ ಮಗುವನ್ನೇ ಕೊಂದು ಹಾಕ್ಬಿಟ್ಟೇನೋ ಪಾಪಿ ನೀನು. ಈ ಪಾಪ ನಿನ್ನಂತ ಪಾಪಿಗೆ ತಟ್ಟದೆ ಬಿಡ್ಲಾರ್ದು, ಪಾಪಿ ತಟ್ಟದೆ ಬಿಡ್ಲಾರ್ದು. ನಾನು ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ, ನಾನು ತಪ್ಪು ಮಾಡಿಬಿಟ್ಟೆ. ಬಹಳ ತಡವಾಗಿ ನಿನ್ನ ತಪ್ಪಿನ ಅರಿವು ನಿನಗಾಗಿದೆ. ನೋಡು ರಾಣಿ, ನಾನು ನಿನ್ನನ್ನು ಹೃದಯಾಳದಿಂದ ಪ್ರೀತಿಸಿದ್ದೇನೆಂದರೆ
ಅದು ನಿನ್ನ ತಪ್ಪಿನ ಕಲ್ಪನೆ. ನಿನ್ನ ಅಣ್ಣಂದಿರು ಪ್ರತಿ ಒಂದು ಕೆಲಸಕ್ಕೂ ಅಡ್ಡ ಬರುತ್ತಿದ್ದರು. ಅವರ ಅಡ್ಡಹಾಸವನ್ನು ಬಗ್ಗಿ ಬಡಿಬೇಕಾದರೆ ಸೂಕ್ತವಾದ ಸೂತ್ರ ಬೇಕಿತ್ತು. ಆ ಸೂತ್ರವೇ ನೀನಾದೆ. ಹೇಗಿದೆ ಈ ವಜ್ರ ಕಾಂತನ ಕುತಂತ್ರ ವಜ್ರದ ಬಲೆ? ವಂಚಕ, ನನಗೆ ಪ್ರೀತಿ ಮೋಹ ಹಚ್ಚಿ ನನಗೆ ಮೋಸ ಮಾಡ್ದ ನಿನ್ನಂತ ವಂಚಕ ಈ ಭೂಮಿ ಮೇಲೆ ಬದುಕಿರ್ಲೇಬಾರ್ದು. ನೀನು ಬದುಕಿದರೆ ತಾನೇ ನನ್ನನ್ನು ಕೊಲ್ಲುವುದು. ನಿನ್ನ ಮಗುವಿನ ಹತ್ತಿರ ನೀನು ಹೋಗ. ಅಣ್ಣ, ನಿನಗೆ ಮಾಡಬಾರ್ದಂತ ಅಣ್ಣೆ ಮಾಡಿದ ಪಾಪಿ ಅಣ್ಣ ನಾನು. ಆ ದೇವರು ನನಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟಿದ್ದಾನೆ. ಮುಂದಿನ ಜನ್ಮಾಂತರ ಹೊಂದಿದ್ರೆ ನಿಮ್ಮ ತಂಗಿಯಾಗಿ ಬಂದು ನಿಮ್ಮ ಋಣವನ್ನು ನಾನು ತೀರಿಸ್ತೀನಿ ಅಣ್ಣ. ನಿಮ್ಮ ಋಣವನ್ನು ನಾನು ತೀರಿಸ್ತೀನಿ. ಕಣ್ಣೀರಿನಲ್ಲಿ ಹುಟ್ಟಿದ ತಾವರೆ ಹೆಣ್ಣು ಎಂಬ ಹೂವು, ಕಣ್ಣೀರಿನಲ್ಲಿ ಹುಟ್ಟಿದ ತಾವರೆ ಹೆಣ್ಣು ಎಂಬ ಹೂವು ಅಂದೆ ಅವಳ ಬಾಳಲಿ ನಿಟ್ಟಿಸಿರು ನೋವು. शेर शेर डरता है कभी कुछ करता है. ನನ್ನ ಕಾರಸ್ಥಾನದ ಮೊದಲನೇ ಮೆಟ್ಟಿಲು ಹಾಕಿದೆ. ಇನ್ನು ಮುಂದೆ ನೋಡು ಈ ರುದ್ರಮಯದ ನಾಟಕದ ತಿರುವು ಮುರುವಿನ ನಾಗಾಲೋಟ. ಈ ಆಸ್ತಿಯೆಲ್ಲ ಮಾರಿ ಹೊರ ದೇಶದಲ್ಲಿ ಮನೆ ಮಾಡಿಕೊಂಡು ಹಾಯಾಗಿರುತ್ತೇನೆ. ಹುಲಿಯ ಇತ್ತ ಕಡೆನೆ ಬರ್ತಾ ಇದ್ದಾನೆ. ಬರಲಿ ಬರಲಿ, ಸೂಕ್ತ ಸಮಯಕ್ಕೆ ಬರುತ್ತಿದ್ದಾನೆ. ಈ ಕೊಲೆ ಅಪರಾಧವನ್ನು ಅವನ ಮೇಲೆ ಹಾಕಿ ಅವನನ್ನು ಜೈಲು ಕಂಬಿ ಎಣಿಸುವಂತೆ ಮಾಡಿ ಈ ನಾಟಕ್ಕೆ ನಾನೇ ಖಳನಾಯಕನ ಮೆರೆದಿದ್ದರೆ ನನ್ನ ಹೆಸರು ವಜ್ರಕಾಂತನೇ ಅಲ್ಲ. ಅಣ್ಣ, ಎಲ್ಲಿದ್ದೀಯಣ್ಣ? ತಂಗಿ, ತಂಗಮ್ಮ, ಎಲ್ಲಿದ್ದೀಯಮ್ಮ? ಅನ್ನ ಕೊಡುವ ಏನಾಯ್ತು ತಂಗಿ, ನಿನಗೆ ಏನಾಯಿತು? ಸೋಮೇಶ್ವರ, ಬಸವೇಶ್ವರ, ಎಂತಹ ಪರಿಸ್ಥಿತಿ ತಂದೆಯೋ ನಮಗೆ, ಎಂತಹ ಪರಿಸ್ಥಿತಿ ತಂದೆಯೋ. ತಂಗಿ, ಬೆಳಗಿನಿಂದ ಬಸ್ ಸ್ಟ್ಯಾಂಡಿನಲ್ಲಿ ಕಾಯ್ದು ಮನೆಗೆ ಬಂದರೆ ಇಂತಹ ಕರಾಳ ದೃಶ್ಯವನ್ನು ನೋಡುವಂತಾಯಿತೆ ನಿನ್ನಣ್ಣನಿಗೆ. ತಂಗಿ, ಪ್ರತಿ ವರ್ಷ ರಾಖಿ ಕಟ್ಟಿಸಿಕೊಳ್ಳುವ ಈ ನನ್ನ ಕೈಗಳನ್ನು ಅನಾಥ ಮಾಡಿ ಬಾರದ ಲೋಕಕ್ಕೆ ಹೊರ
ಹೊರಟು ಹೋದೆಯ ತಂಗಿ. ಅಣ್ಣ ತಂಗಿಗೆ ರಕ್ಷಾ ಕವಚ ಎನ್ನುತ್ತಾರೆ, ಆದರೆ ನಿನ್ನಣ್ಣನಿಗೆ ನಿನಗೆ ರಕ್ಷಣೆ ಕೊಡದಂತಾಯಿತಾ ತಂಗಿ? ಸೋಮೇಶ್ವರ ಬಸವೇಶ್ವರ, ಯಾಕೆ ಕಿತ್ತುಕೊಂಡೆ ನನ್ನ ಮುದ್ದು ತಂಗಿಯನ್ನು? ಯಾಕೆ ಕಿತ್ತುಕೊಂಡೆ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ಎಲ್ಲಿದೆ? ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆ ನ್ಯಾಯ? ಅಲ್ಲ ಎಲ್ಲಿದೆ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ಒಬ್ಬರು ಜೋಚಿದರೇನು, ವಿಜಯ ಮಾಡಿ ಬದುಕಿದರೇನು, ಅನ್ಯಾಯ ಮಾಡಿದರೇನು, ಅನ್ಯಾಯ ಮಾಡಿದರೇನು, ಹಾಯಾಗಿ ಬಾಳೋಕೆ ದಾರಿ ಉಂಟು. ಸತ್ಯ ಬರುತ್ತಿದೆ. ನ್ಯಾಯ ಎಲ್ಲಿದೆ? ಮಾಡಿದ ತಾಯಿಗಂಡರು ಯಾರವರು? ಅವರು ಅತಳ ಸುತಳ ಪಾತಾಳದಲ್ಲಿಡಿಗಿದ್ರು ಸರಿ, ಅವರ ರುಂಡ ಮುಂಡವನ್ನು ಬೇರ್ಪಡಿಸದ ಬಿಡಲಾರ ಈ ಛಲವತ್ತ ಹಳ್ಳಿ ಹುಲಿ. ತಂಗಿ, ನಮ್ಮನೆಲ್ಲಾಗಲಿ ಹೊರಟು ಹೋದೆ ಅಲ್ಲಮ್ಮ, ನಮ್ಮನೆಲ್ಲಾಗಲಿ ಹೊರಟು ಹೋದೆ. ಬಿಸಿ ಅರೆಸ್ಟ್ ಹಿಮ್. ಓಕೆ ಸರ್, ಓಕೆ. ಯಾಕೆ ಸರ್, ನಾನು ಯಾವ ತಪ್ಪು ಮಾಡಿದ್ದೇನೆಂದು ನನಗೆ ಈ ಶಿಕ್ಷೆ? ಆಸ್ತಿಗೋಸ್ಕರ ಒಡ ಹುಟ್ಟಿದ ನಿನ್ನ ತಂಗಿಯನ್ನು ನೀನೇ ಕೊಲೆ ಮಾಡಿದ್ದೆ ಎಂದು ನಮಗೆ ಇನ್ಫಾರ್ಮೇಶನ್ ಬಂದಿದೆ. ಸಾಹೇಬ್ರೇ, ಸಾಹೇಬ್ರೇ, ಈ ನನ್ನ ಮುದ್ದು ತಂಗಮ್ಮ ನನ್ನ ಪ್ರಾಣ, ಇವಳನ್ನು ನಾನು ಕೊಲೆ ಮಾಡಲೇ? ಇಲ್ಲ ಇಲ್ಲ ಸಾಹೇಬ್ರೇ. ಅದನ್ನೆಲ್ಲ ಸ್ಟೇಷನ್ ಅಲ್ಲಿ ಹೇಳುವಂತೆ ಮೊದಲು ನಡೆ ಪೊಲೀಸ್ ಸ್ಟೇಷನ್ಗೆ. ಪಿಸಿ ಕರ್ಕೊಂಡು ಬರು. ಧರ್ಮಕ್ಕೆ ಧರಿಸಿದ ಈ ಸಂಘ